ಪೈನಾಪಲ್ ಗೊಜ್ಜು ಮಾಡೋ ವಿಧಾನ ತೋರಿಸ್ತೀನಿ. ಬಾಂಡ್ಲಿಗೆ ನಾನು ಕರಿ ಎಳ್ಳು ಹಾಕ್ಕೊಂಡಿದ್ದೀನಿ, ಕರಿ ಅಥವಾ ಬಿಳಿ ಎಳ್ಳು ಯಾವ್ದಾದ್ರು ಹಾಕೋಬೋದು. ಉದ್ದಿನ ಬೇಳೆ, ಇಂಗು, ಅರ್ಶಿನ ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಬೇಕು ಅಂದರೆ ಗುಂಟೂರ್ದು ಹಾಕೋಬೋದು, ಕಾಯ್ತುರಿ ಅಥವಾ ಕೊಬ್ಬರಿ ನಾನು ಎರಡು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಆರಕ್ಕೆ ಬಿಡಿ. ಹುಣಸೇನು ಸ್ವಲ್ಪ ನೆನೆಸ್ಕೊಂಡಿರಿ, ಎಲ್ಲನೂ ಈ ಥರ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಒಗ್ಗರಣೆಗೆ ಸಾಸಿವೆ ಎಣ್ಣೆ ಹಾಕ್ಕೊಂಡು ನಂತರ ಇದನ್ನು ಪೈನಾಪಲ್ ಹಾಕಿ ಬಾಡಿಸಿ ಒಂಚೂರು ನೀರು ಒಂದು ಕಾಲು ಕಪ್ಪಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬಿಡಿ. ಬೆಂದ ನಂತರ ಇದನ್ನು ಹಾಕಿ, ಬೆಲ್ಲ ಬೇಕಾಗಲ್ಲ ಇದಕ್ಕೆ ಯಾಕಂದರೆ ಪೈನಾಪಲ್ ಸೀಗಿರುತ್ತೆ, ಉಪ್ಪು ಹಾಕಿಬಿಟ್ಟು ಕುದಿಯಾಕಿಡಿ. ನಂತರ ಈ ಥರ ತೋರಿಸೋ ವಿನ್ಯಾಸಕ್ಕೆ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ಇದನ್ನು ಚಪಾತಿಗಾಗಲಿ, ದೋಸೆಗಾಗಲಿ, ಅನ್ನಕ್ಕಾಗಲಿ, ಯಾವುದಕ್ಕಾದ್ರೂ ಕಲ್ಸ್ಕೊಂಡು ತಿನ್ಬೋದು. ಥ್ಯಾಂಕ್ ಯು. ಪೈನಾಪಲ್ ಗೊಜ್ಜು ಹೆಂಗಿದೆ ಅಂತ ಹೇಳ. ಎಕ್ಸಲೆಂಟ್. ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಥ್ಯಾಂಕ್ ಯು.